ಇದು ಹೆಲ್ದಿ ಸ್ನ್ಯಾಕ್ ಮಕ್ಕಳಿಗೆ ಪಾಲಕಿಂದ ಮಾಡಿರೋದು. ಬಟ್ ಸೊ ಪಾಲಕ್ 5 ಥರ ಕಾಳು ನೆನೆಸಿರೋದು, ಉಪ್ಪು ಖಾರ ಜೀರಿಗೆ. ಈ ಥರ ಬ್ರೌನ್ ಬರಬೇಕಂದ್ರೆ ರಾಜ್ಗಿರಾ ಹಿಟ್ಟು, ಅದ್ರ ಮೇಲೆ ಏನು ಹೇಳೋದು, ಹೆಲ್ದಿ ಸ್ನ್ಯಾಕ್ ಮಕ್ಕಳಿಗೆ ಪಾಲಕಿಂದ ಮಾಡಿರೋದು. ಎಸ್ಪೆಷಲಿ ನಿಷ್ಕಾ ಪಾಲಕ್ ತಿನ್ನಲ್ಲ, ಬಟ್ ಎಸ್ ಇಟ್ಸ್ ಪಾಲಕ್ ಆ್ಯಂಡ್ ಈ ಥರ ಸ್ನ್ಯಾಕ್ಸ್ ಮಾಡಿದರೆ ತಿಂತಾಳೆ. ಸೊ ಇದರಲ್ಲಿ ಬ್ರೀಫ್ ಆಗಿ ಏನಂದರೆ ಪಾಲಕ್ನ ಕೆಚಪ್ ಬೇಡ, ನೋ ಬಟರ್ ನೋ ಕೆಚಪ್, ಇದು ಫ್ರಿಟ್ಟರ್ಸ್ ಥರ ಹೀಗೆ ತಿನ್ಬೋದು. ಓಕೆ, ಪಾಲಕ್ನ ಒಂದು 2 ಮಿನಿಟ್ಸ್ ಬಿಸಿ ನೀರಲ್ಲಿ ಬೇಗ ಬೇಯಿಸ್ಕೊಂಡು ಅದನ್ನು ಮಿಕ್ಸಿ ಮಾಡಬೇಕು. ಅದ್ರ ಜೊತೆ ನಾನು 5 ಟೈಪ್ಸ್ ಆಫ್ ಕಾಳು ಹಾಕಿದ್ದೀನಿ. ಹೆಸರು ಕಾಳು, ಕಡಲೆಕಾಳು, ಮಡಿಕೆ ಕಾಳು, ಬಟಾಣಿ ಕಾಳು, ಆಮೇಲೆ ಇನ್ನೊಂದು ಮಡಿಕೆ ಕಾಳು. ಇದು 5ನ ಸೇರಿಸಿ ರಾತ್ರಿನೇ ನೆನೆ ಹಾಕಿದ್ದೆ. ಸೊ ಪಾಲಕ್ 5 ಥರ ಕಾಳು ನೆನೆಸಿರೋದು, ಉಪ್ಪು ಖಾರ ಜೀರಿಗೆ, ಈ 5 ಇಂಗ್ರೀಡಿಯೆಂಟ್ಸ್. ಇಂಪಾರ್ಟೆಂಟ್ ಟಿಪ್ ಏನಂದರೆ ಮಿಕ್ಸಿ ಮಾಡಬೇಕಾದಾಗ ಪಾಲಕ್ಕಲ್ಲಿ ನೀರು ಇರಬಾರ್ದು, ಇಲ್ಲ ಮತ್ತೆ ನೀರಾಗುತ್ತೆ. ಇದನ್ನು ಚೆನ್ನಾಗಿ ವಡಾ ಸೈಜ್ ಥರ ಮಾಡಿಕೊಂಡು ಹಂಚ್ ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ನಾನೇನು ಡೀಪ್ ಫ್ರೈ ಮಾಡಿಲ್ಲ, ಜಸ್ಟ್ 1 or 2 ಸ್ಪೂನ್ಸ್ ಆಫ್ ಆಯಿಲ್ ಹಾಕಿದ್ದೀನಿ ಆ್ಯಡ್ ಮಾಡಿದ್ದೀನಿ. ಇದನ್ನು ಈ ಥರ ಬ್ರೌನ್ ಬರಬೇಕು ಅಂದರೆ ನಾನು ಓಕೆ ಈ ಥರ ಬ್ರೌನ್ ಬರಬೇಕಂದ್ರೆ ರಾಜ್ಗಿರಾ ಹಿಟ್ಟು, ಅದ್ರ ಮೇಲೆ ಏನು ಹೇಳೋದು, ರೋಲ್ ಮಾಡಿದ್ದೀನಿ. ಆಮೇಲೆ ಹಂಚ್ ಮೇಲೆ ಡೀಪ್ ಫ್ರೈ ಮಾಡಿದ್ದೀನಿ. ಯು ಕ್ಯಾನ್ ಟ್ರೈ ದಿಸ್. ಇಟ್ಸ್ ಅ ವೆರಿ ಹೆಲ್ದಿ ಸ್ನ್ಯಾಕ್.
You said you didn't deep fry it. Now you're saying I deep fry it again. I didn't deep fry. I fried it. There's a difference between deep fry and fry. Yeah, now you said I deep fry it. No, Nishka, I didn't tell that. You did. You guys could rewind it. No. ಸಾರಿ, ಡೀಪ್ ಫ್ರೈ ಮಾಡಲೇಬಾರ್ದು. ಒಳಗಡೆದು ಪಾಲಕ್ ಇರುತ್ತೆ, ಆಮೇಲೆ ಕಾಳು ಇರುತ್ತೆ ನೆನೆಸಿರೋದು. ಸೊ ಒಂದು ಸ್ವಲ್ಪ ಅಷ್ಟು ಏನು ಫ್ರೈ ಆಗದೆ ಇದ್ರೂ ಯು ಕ್ಯಾನ್ ಕನ್ಸ್ಯೂಮ್ ಇಟ್. ಬಟ್ ಇಟ್ಸ್ ವೆರಿ ಟೇಸ್ಟಿ ಲಿಟ್ರಲಿ. ಆ್ಯಂಡ್ ಬಟರ್ ಕೆಚಪ್ ಅದೆಲ್ಲ ಏನು ಬೇಡ. ಯು ಕ್ಯಾನ್ ಕನ್ಸ್ಯೂಮ್ ಇಟ್ ಜಸ್ಟ್ ಲೈಕ್ ದಟ್. Can eat butter, But Nishka is eating with butter, but I don't recommend it. I recommend Once in a while is okay. Try ಮಾಡಿ ಕಾಮೆಂಟ್ ಮಾಡಿ. with ketchup or butter. Not plain. Only for mothers plain. For children, ketchup and butter. ರಾಜಗಿರಾ ಫ್ಲವರ್ ನಾನು ನಾಮದಾರಿಯಲ್ಲೇ ತೊಗೊತೀನಿ ಯಾವಾಗಲೂ. ಫ್ರೆಶ್ ಇರುತ್ತೆ, ಅದರಲ್ಲಿ ಚೆನ್ನಾಗಿದ್ದನ್ನ ರೋಲ್ ಮಾಡಬೇಕು. ಈ ಥರ ಬ್ರೌನ್ ಕ್ರಿಸ್ಪಿ ಥರನೂ ಆಗುತ್ತೆ. Not at all. ಬಾಯ್ ಟ್ರೈ ಇಟ್ ಗೈಸ್. ಸರಿ Bye.